नमस्कार, नानु निम्म फ्रेंड डॉक्टर सोनाली सरनोबत। मी तुमची मैत्रीण म्हणा डॉक्टर सोनाली सरनोबत, कारण आपण आज नुसत्या गप्पाच मारायच्या आहेत। मागच्या वेळेला मी तुम्हाला फंगल इन्फेस्टेशन वरती सांगितलं होतं। काही लोक म्हटले की इन्फेक्शन का इन्फेस्टेशन, तर खरा शब्द इन्फेस्टेशन आहे, आपण त्याला बोली भाषेत इन्फेक्शन असं म्हणू शकतो। कारण फंगस ही धड वनस्पती नसते आणि धड प्राणी नसतो, तो मधल्यामध्ये असतो, त्याच्यामुळे त्याला इन्फेस्टेशन असं म्हणतात। त्याशिवाय बऱ्याच जणांना जो प्रॉब्लेम असतो तो म्हणजे हेअर लॉस, केसांच्या तक्रारी, कुदलद तक्रारी गळो अंद्र बहळ जनक्के इथं प्रॉब्लेम येतात। सण इरली, दोड इरली, दोडावरू इरली, एल्लारिके इथं प्रॉब्लेम आगतात। सगळ्यांना होणार हा प्रॉब्लेम असल्यामुळं त्याची सोल्युशन्स जी आहेत ती यूट्यूबवरनं, व्हॉट्सॲपवरनं किंवा आणि कशावरून कुठल्या तरी पुस्तकात बघून, कुणाचं तरी ऐकून, मैत्रिणीचं ऐकून, अशा बऱ्याच आपण ट्रीटमेंट्स करत असतो, घेत असतो, पण खऱ्या अर्थानं जिथं उपाय यायला पाहिजे किंवा ट्रीटमेंटचा रिझल्ट यायला पाहिजे तो येत नाहीत। केस गळत राहतात, मग बाल्ड पॅचेस दिसायला लागतात। पुरुषांचे तर केस इतके गळतात की मग टक्कल पडायला लागतं, आणि त्यामुळं वेळ निघून गेल्यावरती काहीच करता येत नाही। ಅದಸಲುವಾಗಿ ನಾವು ಟೈಮ್ನಿಂದ ಉಪಚಾರ ಮಾಡಬೇಕು, ಅಂದ್ರೆ ಟೈಮ್ ಶೇರ್ ಉಪಚಾರ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು ಅದ ಕರೆಕ್ಟ್? ಫಸ್ಟ್ ಅಂದ್ರೆ ನೀವು ಫಿಸಿಷಿಯನ್ಗೆ ತೋರಿಸ್ಬೇಕು, ನಿಮ್ ಡಾಕ್ಟರ್ಗೆ ತೋರಿಸ್ಬೇಕು, ಡರ್ಮೆಟಾಲಜಿಸ್ಟ್ಗೆ ತೋರಿಸ್ಬೇಕು, ಅವರು ಏನ್ ಹೇಳ್ತಾರೆ, ಆಯಿಲ್ ಕೊಡ್ತಾರೆ ಅಥವಾ ಜೆಲ್ ಕೊಡ್ತಾರೆ ಅದೆಲ್ಲ ತಗೋಬೇಕು, ಮತ್ತೆ ಅದ ಜೊತೆಗೆ ಸಪ್ಲಿಮೆಂಟ್ಸ್ ಕೊಡ್ತಾರೆ ಅವು ತಗೋಬೇಕು, ಕೆಲವು ಡಾಕ್ಟರ್ಸ್ ಸ್ಪ್ರೇ ಕೊಡ್ತಾರೆ ಅದು ತಗೋಬೇಕು। काही वेळेला असं होतं की हे सगळं घेऊन सुद्धा, अगदी जेल, स्प्रे, त्याच्यानंतर कितीतरी औषधं, सप्लिमेंट्स, बायोटीन सगळं घेऊन सुद्धा केस गळायचे थांबत नाहीत। मग अशा वेळेला काय करायचं? इथं कुठलं उतरो होतो कंप्लेंट स्टॉप अगू दिला तर ऐन माडू होतो, आ टाइमके होमिओपॅथी निम हेल्पके भरतात। अशा वेळेला होमिओपॅथीचा तुम्ही उपचार करायला पाहिजे। तर त्या होमिओपॅथीमध्ये काय करतात, तर आम्ही तुमची सगळी हिस्ट्री घेतो, कम्प्लीट हिस्ट्री तगोतेवी। ती कम्प्लीट हिस्ट्री घेतल्यानंतर त्याच्यामध्ये तुम्हाला कशापासून हेअर लॉस व्हायला लागलेला आहे, आता कारण येईन इथे, हे आम्ही त्याच्यामध्ये अभ्यास करतो, आणि तो अभ्यास करून मग त्याप्रमाणे तुम्हाला ट्रीटमेंट देतो। आता अभ्यास आगीत मेले आ नमुने तर निमगे ट्रीटमेंट नाऊ कोडतेवी। ಆ ಟ್ರೀಟ್ಮೆಂಟ್ ಅದ ಹಚ್ಚೋದು ಅಂದ್ರೆ ಅಪ್ಲೈ ಮಾಡೋದು ಮತ್ತೆ ತಿನ್ನೋದು, ಎರಡು ನಮೂನೆದ ಔಷಧ ಇರ್ತದ, ದೋನ್ ನಮೂನೆಚಿ ಔಷಧ ತ್ಯಾಚಮದೆ ಅಸತ್, ಕಹಿ ಲಾವಾಯಚಿ ಅಸತ್, ಕಹಿ ಪೋಟಾತ್ ಘ್ಯಾಚಿ ಅಸತ್। तर ही औषधं जी आहेत ही ठराविक काळासाठी, ठराविक वेळेसाठी, ठराविक डोसमध्ये व्यवस्थित घेतली तर 3-4 महिन्यामध्ये हेअर लॉस पूर्ण कमी होतो। औषध टाईमशी तगोंड मेले अद एला हेअर लॉस कडमे आगतद, ಹೇರ್ ಲಾಸ್ ಕಡಿಮೆ ಆಗ್ತದ। ಫಸ್ಟ್ 2 ತಿಂಗಳೊಳಗ ಹೇರ್ ಲಾಸ್ ಕಡಿಮೆ ಆಗೋದು ಔಷಧ ಕೊಡ್ತೀವಿ, ಮುಂದಿನ 2 ತಿಂಗಳೊಳಗ ಅದ ಕೂದಲ ಹೊಸ ಬರೋದು ಮಂಜೆ ನವೀನ್ ಕೇಸ್ ಏನ್ಯಾಸಿಟಿ ಅಷ್ಟೇ ಔಷಧ ದೇತು। ಲಾಸ್ಟ್ 2 ತಿಂಗಳದ ಮೇಂಟೆನೆನ್ಸ್ ಥೆರಪಿ ಇರುತ್ತೆ, ಆ ಮೇಂಟೆನೆನ್ಸ್ ಥೆರಪಿ ಒಳಗ ನಾವು ಅದ ಕದುಲ ಉದುರುವುದು, ಅದ ಕಂಪ್ಲೀಟ್ ಸ್ಟಾಪ್ ಆಗೋದು, ಮತ್ತೆ ವಾಪಸ್ ಅದ ತೊಂದರೆ ನಿಮಗೆ ಆಗಬಾರದು, ಆ ನಮೂನೆದ ಔಷಧ ಕೊಡ್ತೀವಿ। पुन्हा शेवटच्या 3-2 महिन्यामध्ये जी आम्ही औषधं देतो त्याच्यामुळे तुम्हाला पुन्हा पुन्हा हेअर लॉस होऊ नये अशी औषधं आम्ही देतो। तर हा बेसिक 6 महिन्याचा कोर्स असतो। काही जणांना थोड्या दिवसातच बरं वाटतं, काही जणांना खूप दिवस घ्यावं लागतं, कारण तुमच्या केसांची घनता किती कमी आहे, निम हेअर डेन्सिटी एष्ट कडमी आहे, अद मेले ट्रीटमेंट प्लॅन मतलब ट्रीटमेंट स्पॅन अद डिपेंड आगतं। ಇದು ಎರಡು ಕೊಟ್ಟಿದ ಮೇಲೆ ನೀವು ಸರಿಯಾಗಿ ಫಾಲೋಅಪ್ ಮಾಡಬೇಕು, ಪ್ರತಿ ತಿಂಗಳ ತೋರಿಸ್ಬೇಕು, ಮೆಡಿಸಿನ್ 1 ತಿಂಗಳ ಒಳಗೆ ಮುಗಿಸ್ಬೇಕು। 1 ಮಹಿನ್ಯಾಚ ಔಷಧ 1 ಮಹಿನ್ಯಾತಸ್ ಘೆತ್ಲ ತರ ತ್ಯಾಚಾ ರಿಸಲ್ಟ್ ಯೇತೊ, ಪಣ 1 ಮಹಿನ್ಯಾಚ ಔಷಧ ತುಮಿ 2-3 ಮಹಿನೆ ಘೆತ್ಲ ತರ ತೋ ರಿಸಲ್ಟ್ ಜೋ ಆಹೆ ತೋ ಹಳು ಹಳು ಲಂಬತ್ ಜಾತೊ, ತರ ತಸ ಹೋ ದೇವು ನಕ। ನೀವು ನಿಮ್ಮ ಹೋಮಿಯೋಪತಿಕ್ ಫಿಸಿಷಿಯನ್ಗೆ ತೋರಿಸ್ರಿ, ಹೋಮಿಯೋಪತಿಕ್ ಕನ್ಸಲ್ಟೆಂಟ್ಗೆ ತೋರಿಸ್ರಿ, ನಿಮ್ಮ ಮನೆ ಸಮೀಪ ಯಾರು ಇರ್ತಾರೆ ಅವಳಿಗೆ ತೋರಿಸ್ರಿ, ಯಾರಿಗೆ ತೋರಿಸ್ತೀರಾ ಅದು ಫಾಲೋಅಪ್ ಸರಿಯಾಗಿ ಮಾಡ್ರಿ, ಅವರು ಏನ್ ಹೇಳ್ತಾರೆ, ಇನ್ಸ್ಟ್ರಕ್ಷನ್ಸ್ ಏನ್ ಕೊಡ್ತಾರೆ ಅದು ಸರಿಯಾಗಿ ಫಾಲೋಅಪ್ ಮಾಡ್ರಿ। ತುಂಬ ಜರ್ ಡಾಕ್ಟರ್ಸ್ ನೀಟ್ ಐಕ್ಲನೆ ಅಣ್ಣ ಸ್ವತಃ ಶಾಣಪಣ ತ್ಯಾಚಮದೆ ಘಾತಲ ಅಣ್ಣ ತ್ಯಾಚಾ ಆಪಲ್ಯಾಲ ಮನಾಲ ಇಲ್ ತಶಿ ಟ್ರೀಟ್ಮೆಂಟ್ ಗೆತ್ಲಿ ತರ ರಿಸಲ್ಟ್ಸ್ ಯೇತ್ ನೈತ್, ಮತಿ ಕುಟ್ಲಿಹಿ ಪ್ಯಾಥಿ ಅಸುದೆ। ಪ್ರತ್ಯೇಕ ಪ್ಯಾಥಿಚೆ ಕಹಿ ಲಿಮಿಟೇಷನ್ಸ್ ಅಸ್ತಾತ್, ಅಲೋಪತಿ ಅಸುದೆತ್, ಹೋಮಿಯೋಪತಿ ಅಸುದೆತ್, ಆಯುರ್ವೇದ ಅಸುದೆತ್, ಕಿವಾ ಇತರ ಕೋಣತೆಹಿ ಉಪಚಾರ ಅಸುದೆತ್, ಪ್ರತ್ಯೇಕಾಚ ಕಹಿತರಿ ಪ್ರಿನ್ಸಿಪಲ್ ಅಸ್ತಾ ಅಣ್ಣ ತ್ಯಾ ಪ್ರಿನ್ಸಿಪಲ್ ನ ತುಮಿ ವಾಗೈಲ ಪೈಜೆ, ಅದ ಪ್ರಿನ್ಸಿಪಲ್ ನೀವು ಫಾಲೋ ಮಾಡಬೇಕು। ಅದ ಸಲುವಾಗಿ ನಾನು ಏನು ಹೇಳ್ತಾ ಇದ್ದೀನಿ, ನೀವು ಯಾರು ಡಾಕ್ಟರ್ಗೆ ತೋರಿಸ್ರಿ, ಅವರು ಏನು ಹೇಳ್ತಾರೆ, ಅವರು ಡಯಟ್ ಪ್ಲಾನ್ ಏನು ಕೊಡ್ತಾರೆ,
ಅವರು ನಿಮಗೆ ಮೆಡಿಸಿನ್ ಪ್ಲಾನ್ ಏನು ಕೊಡ್ತಾರೆ ಅದೆಲ್ಲ ಫಾಲೋ ಅಪ್ ಮಾಡಿ ಅಸ ಕೆಲನ ಕಾಯ ಹೋತ ಕಿ ತುಂಚಿ ಜೀ ತಕರಾರ ಆಹೆ ತಿ ಪೂರ್ಣತಃ ಬರಿ ಹೋತೆ ಅತಮಿ ಅಮಚಿ ಸ್ಪೆಷಾಲಿಟಿ ಸಂತೆ ಅಮಚಕಡೆ ಅಶಿ ಸ್ಪೆಷಾಲಿಟಿ ಆಹೆ ಕಿ ಅಮಿ ಅಮಚಸ್ ಕಡೆ ತಯಾರ ಝಾಲೇಲಿ ಔಷಧ ಲಾವೈಲಾ ಸುಧಾ ದೇತೋ ಜಿ ತ್ಯಾಚ ಮಧ್ಯೆ ಶಾಂಪೂ ಅಸು ದೇತ ಕಿವಾ ಆಯಿಲ್ ಅಸು ದೇತ ಕಿವಾ ಪೋಟಾ ಗೇಚಿ ಔಷಧ ಅಸು ದೇತ ಹಿ ಸಗಳಿ ಅಮಚಾ ದೇಖರೇಖೆ ಖಲಿ ತಯಾರ ಕೆಲೇಲಿ ಅಸ್ತಾ ನಾವು ನಮ್ಮ ಮೆಡಿಸಿನ್ ಸ್ವಂತ ತಯಾರ ಮಾಡ್ತೀವಿ ಅದ ಬಗ್ಗೆ ಕ್ವಾಲಿಟಿ ಬಗ್ಗೆ ಇರಲಿ ಅಥವಾ ಮತ್ತೆ ರಿಸಲ್ಟ್ಸ್ ಬಗ್ಗೆ ಇರಲಿ ನಿಮಗೆ ವಿಚಾರ ಮಾಡೋದು ಜರೂರಿ ಇಲ್ಲ ಅದ ಸಲುವಾಗಿ ನಮ್ಮ ಫೋನ್ ನಂಬರ್ ಶೇರ್ ಮಾಡ್ತಾ ಇದೀನಿ ನಮ್ಮ ಕಡೆ ಬನ್ನಿ ಮತ್ತೆ ಹೇರ್ ಲಾಸ್ ಅದ ಟ್ರೀಟ್ಮೆಂಟ್ ತಗೋರಿ ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ ಅಥವಾ ಇಲ್ಲ ಅದ ನನಗೆ ಹೇಳಿ ಧನ್ಯವಾದಗಳು ಅಸಸ್ ತುಮಿ ಅಮಚಾರ್ತಿ ಲೋಭ ಸುದೆ ಧನ್ಯವಾದಗಳು।